ಹಾಯ್ ಫ್ರೆಂಡ್ಸ್, ಇಂದಿನ ದಿನಗಳಲ್ಲಿ ಇಂಟರ್ನೆಟ್ನಲ್ಲಿ ಬಹುತೇಕ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಸರ್ಚ್ ಇಂಜಿನ್ ಗೂಗಲ್ ನಮ್ಮ ಜೀವನವನ್ನು ತುಂಬಾನೇ ಸುಲಭಗೊಳಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹುಡುಗಿಯರು ಮದುವೆಯಾದ ಬಳಿಕ ಗೂಗಲ್ನಲ್ಲಿ ಸಾಮಾನ್ಯವಾಗಿ ಹುಡುಕುವ ಕೆಲವು ವಿಷಯಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನ ಹೇಳ್ತೀವಿ ಕೇಳಿ. ಗಂಡನ ಹೃದಯ ಗೆಲ್ಲುವುದು ಹೇಗೆ? ಹೌದು, ಮಹಿಳೆಯರು ತಮ್ಮ ವಿವಾಹದ ಜೀವನವನ್ನ ಸಂತೋಷದಿಂದ ಇರುವಂತೆ ನೋಡಿಕೊಳ್ಳಲು ತಮ್ಮ ಗಂಡನ ಹೃದಯವನ್ನ ಗೆಲ್ಲಲು ಪ್ರಯತ್ನಿಸ್ತಾರೆ. ನಮ್ಮದು ನನ್ನ ಗಂಡನ ಹೃದಯವನ್ನ ಹೇಗೆ ಗೆಲ್ಲಬಹುದು ಅಂತ ಗೂಗಲ್ನಲ್ಲಿ ಬಹಳಷ್ಟು ಹುಡುಕ್ತಾರಂತೆ ಅಂತ ಇತ್ತೀಚಿನ ಮಾಹಿತಿಯಿಂದ ತಿಳಿದು ಬಂದಿದೆ. ಇನ್ನು ಗಂಡನನ್ನ ಮೋಹಿಸುವುದು ಹೇಗೆ? ಮದುವೆಯ ನಂತರ ಪ್ರತಿಯೊಬ್ಬ ಹುಡುಗಿಯು ತನ್ನ ಪತಿ ತನ್ನ ಕಡೆಗೆ ಆಕರ್ಷಿತನಾಗಬೇಕು ಅಂತಾನೆ ಬಳಸ್ತಾರೆ. ನವವಧು ಗೂಗಲ್ನಲ್ಲಿ ಸರ್ಚ್ ಮಾಡುವ ಸಾಮಾನ್ಯ ವಿಷಯಗಳಲ್ಲಿ ಇದು ಕೂಡ ಒಂದು. ಇನ್ನು ಕುಟುಂಬವನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನೋದನ್ನ ಕೂಡ ಸರ್ಚ್ ಮಾಡ್ತಾಳಂತೆ. ಮದುವೆಯ ಬಳಿಕ ಮನೆಯ ಇಡೀ ಜವಾಬ್ದಾರಿ ಸೊಸೆಯಲ್ಲೇ ಆಗಿರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಇಡೀ ಕುಟುಂಬದ ಜವಾಬ್ದಾರಿಯನ್ನ ನಿಭಾಯಿಸುವುದು ಹೇಗೆ ಎಂಬ ಸಲಹೆಗಳ ಬಗ್ಗೆ ಹುಡುಗಿಯರು ಹೆಚ್ಚು ಹುಡುಕಾಟವನ್ನ ನಡೆಸ್ತಾರಂತೆ. ಇನ್ನು ಅತ್ತೆ ಮನೆಯವರನ್ನ ಮೆಚ್ಚಿಸುವುದು ಹೇಗೆ, ಇದು ಕೂಡ ಅವರು ಹುಡುಕ್ತಾರಂತೆ ನೋಡಿ. ತುಂಬಾ ಕುಟುಂಬಗಳಲ್ಲಿ ಬೆರೆಯುವುದು, ಅವರಲ್ಲಿ ನಾವು ಒಬ್ಬರಾಗುವುದು ಎಲ್ಲರಿಗೂ ಅಷ್ಟು ಸುಲಭದ ವಿಷಯವಲ್ಲ. ಹಲವು ಹುಡುಗಿಯರು ಮದುವೆ ಬಳಿಕ ಅತ್ತೆ ಮನೆಯವರನ್ನ ಮೆಚ್ಚಿಸುವುದು ಹೇಗೆ ಎಂಬ ಬಗ್ಗೆ ಹೆಚ್ಚು ಗೂಗಲ್ ಸರ್ಚ್ ಮಾಡ್ತಾರಂತೆ ಅಂತ ಸಂಶೋಧನೆಯಿಂದ ಸದ್ಯ ತಿಳಿದು ಬಂದಿದೆ. ಗಂಡನನ್ನ ಸಂತೋಷವಾಗಿರಿಸುವುದು ಹೇಗೆ ಅಂತಾನು ಕೂಡ ಸರ್ಚ್ ಮಾಡ್ತಾರೆ ಹುಡುಗಿಯರು. ಮದುವೆಯ ನಂತರ ಹೆಣ್ಣು ತನ್ನ ತಂದೆಯ ಮನೆಯನ್ನ ತೊರೆದು ಗಂಡನ ಮನೆಗೆ ಹೋದಾಗ ಅವಳಲ್ಲಿ ಬಹಳಷ್ಟು ಬದಲಾವಣೆಗಳು ಸಂಭವಿಸುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಅವಳು ಯಾವಾಗ್ಲೂ ತನ್ನ ಪತಿ ತನ್ನೊಂದಿಗೆ ಸಂತೋಷವಾಗಿರ್ಬೇಕು ಅಂತಾನೆ ಬಯಸ್ತಾಳೆ. ಅವಳು ತನ್ನ ಗಂಡನ ಇಷ್ಟ ಕಷ್ಟಗಳನ್ನ ಚೆನ್ನಾಗಿ ನೋಡ್ಕೊಳ್ಳಲು ಬಯಸ್ತಾಳೆ. ಹೆಚ್ಚಿನ ಸಂಖ್ಯೆಯ ನವ ವಧುಗಳು ಗೂಗಲ್ನಲ್ಲಿ ಪತಿಯನ್ನ ಸಂತೋಷವಾಗಿರಿಸುವುದು ಹೇಗೆ ಎಂಬುದನ್ನ ಸರ್ಚ್ ಮಾಡ್ತಾರಂತೆ. ಸ್ನೇಹಿತರೆ, ಇದಿಷ್ಟು ಇಂದಿನ ಮಾಹಿತಿ. ಮತ್ತೊಂದು ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.